ಸೊ ಅದರಿಂದ ಕುಮಾರಸ್ವಾಮಿ ಅವರೇ, ನೀವು ಬಿಡಿ, ನಿಮ್ಮ ಜೊತೆ ಜೆ ಡಿ ಎಸ್ ಜೊತೆ ಎಸ್ ಅಂತ ಕಿತಾಕಿ ದಯಮಾಡಿ, ಜೆ ಡಿ ಎಸ್ ಬದಲು ಜೆ ಡಿ ಸಿ ಅಂತ ಮಾಡ್ಕೊಳ್ಳಿ. ಜನತಾದಳ ಬ್ರ್ಯಾಕೆಟಲ್ ಸಿ ಅಂದರೆ ಕಮ್ಯುನಲ್ ಅಂತ, ಎಸ್ ಅಂದರೆ ಸೆಕ್ಯುಲರು. ಸೆಕ್ಯುಲರ್ ಪದ ಉಪಯೋಗಿಸುವಂಥದ್ದಕ್ಕೆ ನಿಮಗೆ ನೈತಿಕತೆ ಇಲ್ಲ. ಯಾಕೆಂದರೆ ಬಿ ಜೆ ಪಿಯವರು ಓಪನ್ ಆಗಿ ಡಿಕ್ಲೇರ್ ಮಾಡ್ಕೊಂತಾರೆ ನಾವು ಕಮ್ಯುನಲ್ ಅಂತಾರೋ. ಅರೆ, ನಿಮ್ಮ ಯೋಗ್ಯತೆಗೆ ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ತೀರಲ್ರಿ ಮಾಧ್ಯಮಗಳು ಮುಂದೆ ಬಂದು. ಆ ಮುಸ್ಲಿಂ ಸಮುದಾಯದವ್ರಿಗೆ ಕಳ್ಳೆಪುರಿ ಮಾಡೋಕ್ಕೆ ಬಿಡಲಿಲ್ಲ, ಮಾರಾಟ ಮಾಡೋಕ್ಕೆ ಬಿಡಲಿಲ್ಲ. ಲಾಸ್ಟ್ ಟೈಮು ಕಲ್ಲಂಗಡಿಯನ್ನು ಹೊಡೆದಾಕ್ಬಿಟ್ರಲ್ರಿ, ಕಲ್ಲಂಗಡಿಯನ್ನು ಮಾರನ್ನು ಹೊಡೆದಾಕ್ಬಿಟ್ರಿ, ಕಲ್ಲಂಗಡಿಗಳನ್ನ ತಗೊಂಬಂದು ಬೀದಿಲಿ ಸುರಿದ್ಬಿಟ್ರಿ. ಆ ಮಾಂಸ ಮಾರೋ ಮುಸ್ಲಿಂ ಜೊತೆ ಮಾಂಸ ತಗೊಂಬಡಿ ಅಂತ ಆದೇಶ ಕೊಟ್ರಿ. ಹೋಗಿ ಅದ್ರ ಮುಂದಗಡೆ ನಿಂತ್ಕೊಂಡು ಗಲಾಟೆ ಮಾಡಿದ್ರಿ. ಅಂಥ ಪಕ್ಷದ ಜೊತೆ ಹೋಗಿ ಮುಸ್ಲಿಮ್ಸರ ಹಿತ ದೃಷ್ಟಿಯಿಂದ ಹಿತವನ್ನು ನಾವು ಕಾಪಾಡ್ತೀವಿ ಅಂತ ಹೇಳ್ತಾ ಇದ್ದೀರ. ಅವಾಗ ಎಲ್ಲೋಗಿದ್ರು ನೀವು? ಹಾಂ, ಆ ಪಕ್ಷದ ಜೊತೆ ಹೋಗಿ ಇಡೀ ಮುಸ್ಲಿಂ ಸಮುದಾಯ ಎಲ್ಲ ದೇಶ ಬಿಡಬೇಕು ಅಂತ ಕರೆ ಕೊಟ್ಟಿದ್ರು ಯಾರ ಈಶ್ವರಪ್ಪ ಕ್ರ್ಯಾಕು. ಒಂದಷ್ಟು ಜನ ಸಿ ಟಿ ರವಿ, ಈಶ್ವರಪ್ಪ ಎಲ್ಲ ಮುಸ್ಲಿಂ ಸಮುದಾಯ ನಮ್ಮ ದೇಶದವರಲ್ಲ, ಕ್ರಿಶ್ಚಿಯನ್ಸ್ ನಮ್ಮ ದೇಶದವರಲ್ಲ, ದೇಶ ಬಿಡಿ ಅಂತ ಕರೆ ಕೊಟ್ಟಂಥ ಪಕ್ಷದ ಜೊತೆ ಹೋಗಿ ನೀವು ಹೊಂದಾಣಿಕೆ ಮಾಡಿಕೊಂಡು ನೀವು ಅಸ್ತಿತ್ವ, ರಾಜ್ಯದ ಅಸ್ತಿತ್ವ, ಇನ್ನೊಂದು ಮತ್ತೊಂದು ಬೂಟಾಟಿಕೆ ಹೇಳ್ತಾ ಇದ್ದೀರಿ, ಕತೆ ಹೇಳ್ತಾ ಇದ್ದೀರಿ. ಇವೆಲ್ಲ ಏನು ನಡೆಯಲ್ಲ. 8-10% ವೋಟು ಆಟೋಮೆಟಿಕ್ ನಿಮ್ಮದು ನಮಗೆ ಶಿಫ್ಟ್ ಆಗುತ್ತೆ ಸರಿ ಪಾರ್ಲಿಮೆಂಟ್ಗೆ. ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೂರಕ್ಕೂ ನೂರಷ್ಟು ಕಾಂಗ್ರೆಸ್ ಪಕ್ಷ ಕನಿಷ್ಠ 20, ಮ್ಯಾಕ್ಸಿಮಮ್ 23 ಸೀಟ್ ನಾನು ಅವಹಿಸಿ ಕರ್ನಾಟಕದಲ್ಲಿ 28 ಪೈಕಿ ಗೆದ್ದೇ ಗೆಲ್ತೀವಿ. ಮೈಸೂರಲ್ಲಂತೂ 100-100 ನಾವು ಗೆಲ್ತೀವಿ, 100-100 ಗೆಲ್ತೀವಿ. ಮೈಸೂರಲ್ಲೂ ಯಾವುದೇ ಗೊಂದಲ ಇಲ್ಲ. ನಾನು ಮಾಧ್ಯಮಗಳಲ್ಲೊಂದಷ್ಟು ಗಮನಿಸಿದ್ದೀನಿ, ಯಾವ್ಯಾವ ನೆನ್ನೆ ಮೊನ್ನೆ ಎಲ್ಲ ಪಕ್ಷಕ್ಕೆ ಬಂದವೆಲ್ಲ ಟಿಕೆಟ್ ನಾವೇ ಆಕಾಂಕ್ಷಿ ಅಂತ ಎಲ್ಲ ಬೋರ್ಡ್ ಹಾಕ್ಕೊಂಡು ಅವೆಲ್ಲ ಒಂದಷ್ಟು ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ತಿರುಗಾಡ್ತವೆ. ಅವಕ್ಕೆಲ್ಲ ಅವಕಾಶ ಇಲ್ಲ. ಕಾರ್ಯಕರ್ತರಿಗೆ ಟಿಕೆಟ್ ಕೊಡುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡುತ್ತೆ, ಸಿದ್ದರಾಮಯ್ಯವರು ಮಾಡ್ತಾರೆ ಅನ್ನುವಂಥದ್ದು ಎಲ್ರಿಗೂ ಭರವಸೆ ಇದೆ. ಅದ್ರ ಜೊತೆಯಲ್ಲಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಅಲ್ಲ ಸರ್, ಪತನ ಅಂತ ಬಿಗಿನ್ ಡೇ 1 ಹೇಳ್ತಾಳೆ ಅವರೇ. 3 ಸರ್ಕಾರ ಅಂತ ಅವನು ಯಾರೋ ಇನ್ನೊಬ್ಬ ಕ್ರಾಕ್ ನಾರ್ತ್ ಕರ್ನಾಟಕದವನು, ಹುಬ್ಬಳ್ಳಿ ಧಾರವಾಡ ವಿಜಯಪುರದವರು ಇದ್ದಾರಲ್ಲ ಒಬ್ರು, ಅವ್ರ ಹೆಸರೇನು? ಹಾಂ, ಯತ್ನಾಳ್ ಮಹಾನುಭಾವ ದಿನನಿತ್ಯ ಹೇಳ್ತಾನಪ್ಪ ಸರ್ಕಾರ ನಾಡ್ ಬಿದ್ದೋಗುತ್ತೆ, ಆಚೆ ನಾಡ್ ಸರ್ಕಾರ ಯಾಕೆ ಬಿದ್ದೋಗಿದೆ, ತಲೆ ಕೆಟ್ಟೋಗಿದೆಯಾ? ಸರ್ಕಾರ ಯಾಕೆ ಸರ್ ಬೀಳುತ್ತೆ? 25-30 ಜನ MLAಗಳು ರೆಡಿ ಇದ್ದಾರೆ ನಮ್ಮ ಪಕ್ಷಕ್ಕೆ ಬರೋಕ್ಕೆ. ಹೈಕಮಾಂಡು ಡೈರಿ ಇದ್ಕೊಡ್ತಾ ಇಲ್ಲ. 25-30 ಜನ ಹಾಲಿ MLAಗಳು ಹೇಳ್ತಾ ಇದ್ದೀನಿ, ಎಕ್ಸ್ ಅಲ್ಲ, ಪಟ್ಟಿ ಇದೆ. 2/3 ಆಫ್ JDS ಇಸ್ ರೆಡಿ ಟು ಕಮ್ ಟು ಕಾಂಗ್ರೆಸ್ ಪಾರ್ಟಿ ಎನಿ ಟೈಮ್. ನಮ್ಮ ಹೈಕಮಾಂಡು ಇನ್ನೂ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ, ಸೂಕ್ತ ಸಮಯದಲ್ಲಿ ಅವ್ರು ನಿರ್ಧಾರ ತಗೋತಾರೆ. ನಮ್ಮವ್ರು ಯಾಕೆ ಬಿಟ್ಟೋಗ್ತಾರೆ, ತಲೆ ಕೆಟ್ಟೋಗಿದೆಯಾ? ಇನ್ನು 135 ಜನ ಇರುವಂಥದ್ದು, 66 ಜನ ಇರುವಂಥದ್ದು ಪಕ್ಷ ಬೀಳಿಸ್ಬಿಟ್ಟು ಅಧಿಕಾರ ಬಂದ್ಬಿಡ್ತದ? ಗನ್ ಪಾಯಿಂಟಲ್ಲಿ ಓಡಿಸ್ಬಿಡ್ತಾರೆ ಹಂಗಾದ್ರೆ ಸಿದ್ದರಾಮಯ್ಯನ ಡಿ ಕೆ ಶಿವಕುಮಾರ್ನ? ಇದು ಅವ್ರು ಬಿಟ್ಟೋಗ್ತಾವ್ರಲ್ಲ, ಅವ್ರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಒಂದು ತಂತ್ರ.